ಪುರಲಿಯಲ್ಲಿರುವ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ಹಿಂಭಾಗದಲ್ಲಿ ವಾಹನಗಳನ್ನ ನಿಲ್ಲಿಸಿಕೊಂಡಿದ್ದ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿದಾಗ 7 ಬೈಕ್ಗಳ ಮಾಹಿತಿ ಹೊರಬಿದ್ದಿದೆ. ಈ ಸಂಬಂಧ ಪೊಲೀಸರು 3 ಆರೋಪಿಗಳನ್ನ ಬಂಧಿಸಿದ್ದಾರೆ. ಒಟ್ಟು 940,000 ರೂಪಾಯಿ ಮೌಲ್ಯದ 7 ಬೈಕ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. 4 ಪಲ್ಸರ್ ಬೈಕ್ಗಳು, 1 ಅಪಾಚೆ ಬೈಕ್, 1 ಸ್ಪ್ಲೆಂಡರ್ ಬೈಕ್ ಮತ್ತು 1 ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ದ್ವಿಚಕ್ರ ವಾಹನಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಠಾಣೆಯ ಪೊಲೀಸರು ಈ ಕಾರ್ಯಾಚರಣೆ ನಡೆಸಿದ್ದು, ಆರೋಪಿಗಳಾದ ಇಮ್ರಾನ್, ಮದನ್ ಕುಮಾರ್, ಹರೀಶ್ ಎನ್ ಎಂಬುವವರು ಬಲೆಗೆ ಬಿದ್ದಿದ್ದಾರೆ. 2 ಬೈಕ್ಗಳ ಬಗ್ಗೆ ವಿಚಾರಿಸಿದಾಗ 7 ಬೈಕ್ಗಳ ಮಾಹಿತಿ ಹೊರಬಿದ್ದಿದೆ. ಬೈಕ್ ಕಳ್ಳರ ಹಾವಳಿ ಶಿವಮೊಗ್ಗದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದೇ ರೀತಿ ಶಿವಮೊಗ್ಗದ ಪುರಲೆಯಲ್ಲಿರುವ ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಹಿಂಭಾಗದಲ್ಲಿ ವಾಹನವನ್ನ ನಿಲ್ಲಿಸಿಕೊಂಡಂತಹ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿದಾಗ ಒಟ್ಟು 7 ಬೈಕ್ಗಳ ಮಾಹಿತಿ ಹೊರಬಿದ್ದಿದೆ. ಶಿವಮೊಗ್ಗದ ಪುರಲೆಯಲ್ಲಿರುವ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಹಿಂಭಾಗದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ವಾಹನವನ್ನ ನಿಲ್ಲಿಸಿಕೊಂಡು ನಿಂತಿರ್ತಾರೆ. ಗಸ್ತಿಗೆ ಹೋದಂತಹ ಪೊಲೀಸರು ಆ ವ್ಯಕ್ತಿಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ 2 ಬೈಕ್ಗಳ ಬದಲಿಗೆ 7 ಬೈಕ್ಗಳ ಮಾಹಿತಿ ಹೊರಬಿದ್ದಿದೆ. ಈ ಸಂಬಂಧ ಪೊಲೀಸರು ಒಟ್ಟು 3 ಆರೋಪಿಗಳನ್ನ ಬಂಧಿಸಿದ್ದಾರೆ. ಇವರು ಕಳ್ಳತನ ಮಾಡಿರುವಂತಹ ಒಟ್ಟು 7 ಬೈಕ್ಗಳ ಒಂದು ಮೌಲ್ಯ 940,000 ಆಗಿದೆ. ಆ ಬೈಕ್ಗಳಲ್ಲಿ 4 ಪಲ್ಸರ್ ಬೈಕ್, 1 ಅಪಾಚೆ ಬೈಕ್, 1 ಸ್ಪ್ಲೆಂಡರ್ ಹಾಗೆ 1 ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ದ್ವಿಚಕ್ರ ವಾಹನಗಳನ್ನ ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಠಾಣೆಯ ಪೊಲೀಸರು ಈ ಕಾರ್ಯಾಚರಣೆಯನ್ನ ನಡೆಸಿದ್ದು, ಆರೋಪಿಗಳಾದಂತಹ ಇಮ್ರಾನ್, ಮದನ್ ಕುಮಾರ್, ಹರೀಶ್ ಎನ್ ಎಂಬುವರು ಬಲೆಗೆ ಬಿದ್ದಿದ್ದಾರೆ. 2 ಬೈಕ್ಗಳ ಬಗ್ಗೆ ವಿಚಾರಿಸಿದಾಗ ಒಟ್ಟು 7 ಬೈಕ್ಗಳ ಮಾಹಿತಿ ಹೊರಬಿದ್ದಿದೆ. ಇನ್ನೆಷ್ಟು ಬೈಕ್ಗಳನ್ನ ಕದ್ದು ಎಲ್ಲಿ ಪರಾರಿಯಾಗಿದ್ದಾರೋ ಗೊತ್ತಿಲ್ಲ. ಇದೀಗ 7 ಬೈಕ್ಗಳ ಮಾಹಿತಿ ಮಾತ್ರ ಹೊರಬಿದ್ದಿದೆ.